ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮ ವೈಯಮ್ಮಾಯ್ ಅಥವಾ ಮಲ್ಲಪ್ಪ ಜೋತಾವರು. ನಮ್ಮ ಗೃಹಮಂತ್ರಿ ಅಮಿತ್ ಶಾ ಅವರು ತಮ್ಮ ಮೋದಿಯವರ ಶಿಕ್ಷಣ ನೀತಿ ಬಗ್ಗೆ ದೂರದೃಷ್ಟಿ ಹೊಂದಿದಂಥ ಶಿಕ್ಷಣ ನೀತಿ, ನವ ಶಿಕ್ಷಣ ನೀತಿ, ನ್ಯೂ ಎಜುಕೇಷನ್ ಸಿಸ್ಟಮ್ ಅಥವಾ ಪಾಲಿಸಿ ಅಂತ ಹೇಳ್ತಾ ಇದ್ದಾರೆ. ಈ ನೀತಿ ನಿಜವಾಗಿಯೂ ಒಳ್ಳೆಯದನ, ದೂರದೃಷ್ಟಿ ಉಳಿದಿನ ಅನ್ನುವಂಥದ್ದು. ಆ ನೀತಿ ಒಂದು ವೇಳೆ ದೂರದೃಷ್ಟಿ ಇದ್ದಿದ್ರೆ 2047 ಇಡೀ ದೇಶ ಏನಪ್ಪ ಅಂತಂದ್ರೆ ಈ ಶಿಕ್ಷಣ ನೀತಿಯಿಂದ ಅಭಿವೃದ್ಧಿ ಹೊಂದದು ಅಂತೇಳಿ ಚಾಲೆಂಜಿಂಗ್ ಆಗಿ ಮಾತಾಡ್ತಾ ಇದ್ದಾರೆ. ಇಂದೋರದಲ್ಲೇ ನಮ್ಮ ಶಾರವ್ ಇರಬಹುದಿಲ್ಲ ಅಂತಲ್ಲ, ನೀತಿ ಚೆನ್ನಾಗಿದೆ. ಆದರೆ ಇಲ್ಲಿ ನೀತಿಗೆ ಏನಪ್ಪ ಅಂತಂದರೆ ಒಂದು ಇತಿಹಾಸದ ಬಗ್ಗೆ ಬದಲಾವಣೆ ಆಗಿರ್ಬೋದು, ಮತ್ತೊಂದ್ರ ಬಗ್ಗೆ ಬದಲಾವಣೆ ಆಗಿರ್ಬೋದು, ಅಥವಾ 3 ವರ್ಷದ 4 ವರ್ಷದ ಮಾಡಿರ್ಬೋದು, ಬಿ ಎ, ಬಿ ಕಾಮ್, ಬಿ ಎಸ್ ಸಿ, ಮತ್ತೇನು ಹೊಸ ಹೊಸ ಏನೇನು ತಂದು ಅದರ ನೈತಿಕತೆ ಮತ್ತೇನು ತುಂಬಿದ್ದಾರೆ ಇರಲಿ, ಇವೆಲ್ಲ ಬೇಕು ಶಿಕ್ಷಣದಲ್ಲಿ. ಒಬ್ಬ ಮನುಷ್ಯ ಶಿಕ್ಷಿತನಾಗುವುದು ಒಂದಿದ್ದಾಗೆ ಒಂದು ಸುಸಂಸ್ಕಾರ ಅವನಲ್ಲಿ ಬೆಳೆದ ಸುಸಂಸ್ಕೃತ ವ್ಯಕ್ತಿಯಾಗಿ ಸಮಾಜಕ್ಕೆ ಒಂದು ಮಾರ್ಗದರ್ಶಕ ಆಗಬೇಕು ಅನ್ನುವಂಥದ್ದು. ಹೆಣ್ಣೇ ಇರಲಿ ಗಂಡೇ ಇರಲಿ ಒಂದು ಸಮಾನತೆ ಬರಬೇಕು ಅನ್ನುವಂಥ ನೆಲೆಗಟ್ಟಿನಲ್ಲೇ ಒಂದು ಶಿಕ್ಷಣವನ್ನು ನಾವು ಕಲಿಸ್ತಾ ಇರ್ತೀವಿ. ಆದರೆ ನಮ್ಮ ಮೋದಿಯವರು ಬಂದಮೇಲೆ ಈ ಶಿಕ್ಷಣ ನೀತಿಯಲ್ಲಿ ಅನೇಕ ಒಂದಿಷ್ಟು ಬದಲಾವಣೆಗಳು ಅಲ್ಲಿ ಇಲ್ಲೇ ಬದಲಾವಣೆ ಆಗಿದೆ. ಅದರಲ್ಲೂ ಇತಿಹಾಸ ಸಂಬಂಧಿಸಿದಂಗೆ ಕೆಲವೊಂದಿಷ್ಟು ಕಡೆ ಪುರಾಣ ಇತಿಹಾಸ ಇತಿಹಾಸ ಪುರಾಣ ಪನ್ನು ಕೆಲವೊಂದಿಷ್ಟು ಮಾಡಿದ್ದಾರೆ, ಅನೇಕ ಬದಲಾವಣೆಗಳು ಮಾಡಿದ್ದಾರೆ. ತಮ್ಮ ರೈಟ್ ವಿಂಗ್ ಸಿದ್ಧಾಂತಗಳನ್ನ ಇದರಲ್ಲಿ ತುರುಕು ಪ್ರಯತ್ನ ಮಾಡಿದ್ದಾರೆ ಅಂಥೇಳಿ ಇವರು ವಿರೋಧಿಗಳ ಆರೋಪ. ಶಿಕ್ಷಣ ಪಾಲಿಸಿ ಅಂದರೆ ಏನು? ನೀತಿಯನ್ನು ಮಕ್ಕಳಿಗೆ ಹೇಳುವಂಥದ್ದು, ಶಿಕ್ಷಣ ನೀತಿಯನ್ನು ಹೇಳುವಂಥದ್ದು. ಯಾವ ನೀತಿ? ಒಳ್ಳೆಯವರಾಗಿರ್ಬೇಕಪ್ಪ, ಸಮಾಜದಲ್ಲಿ ಬದುಕಬೇಕು, ಮತ್ತು ನೀವು ಬದುಕಿಗೆ ಒಂದು ಉದ್ಯೋಗ ಸೃಷ್ಟಿ ಆಗಬೇಕು ಅನ್ನೋಂಥದ್ದು. ಶಿಕ್ಷಣದಲ್ಲಿ ಎರಡು ರೀತಿ ಮಾಡ್ತೀವಿ, ನೀವು ಗೊತ್ತದ ಸಾಂಸ್ಕೃತಿಕವಾಗಿ ಒಬ್ಬ ವ್ಯಕ್ತಿಯನ್ನು ತಯಾರು ಮಾಡೋದು, ಇನ್ನೊಂದು ಅವನ ಬದುಕಿಗೆ ಆಧಾರ ಆಗುವಂಥ ಒಂದು ಉದ್ಯೋಗ ಸೃಷ್ಟಿ ಮಾಡುವಂಥ ದಿಶೆಯಲ್ಲೇ ಶಿಕ್ಷಣ ಹೋಗಬೇಕು ಅಂತೇಳೆ. ಮೋದಿಯವರು ಈಗಾಗಲೇ 10 ವರ್ಷ ಆಯಿತು ಬಂದು, ನಿಜವಾಗಿಯೂ ಈ ಒಂದು ಮೋದಿಯವರ ಶಿಕ್ಷಣ ಜನಕ್ಕೆಲ್ಲ ಇವತ್ತು ಅಭಿವೃದ್ಧಿ ಆಗುವಂಥದ್ದು ಇದ್ದಿತ್ತಪ್ಪ ಅಂದರೆ ಇಷ್ಟು ಭಾಳಷ್ಟು ಅಭಿವೃದ್ಧಿ ಆಗಬೇಕಾಗಿತ್ತಲ್ಲ ಅನ್ನೋದು ಮೊದಲ ಪ್ರಶ್ನೆ. ಅಭಿವೃದ್ಧಿ ಆಗೋದು ಇಲ್ಲ ಅಂತಲ್ಲ ಯಾರು ಹೇಳಿದ್ರಿ ನಿಮಗೆ? ಜಗದಲ್ಲಿ ನಾವೀಗ 5ನೇ ನಂಬರ್ನಲ್ಲಿ ಶ್ರೀಮಂತರಾಗಿದ್ದೀವಿ, ಇದು ಅಭಿವೃದ್ಧಿ ಅಲ್ಲ ಏನಂತೇಳೆ. ಅಥವಾ ಒಂದು ಮೇಲ್ ಮಧ್ಯಮ ಮಧ್ಯಮ ಮತ್ತು ಹೈಯರ್ ಕ್ಲಾಸ್ನಲ್ಲೇ ಒಂದು ಅಭಿವೃದ್ಧಿ ಆಗಿದೆ, ಬದಲಾವಣೆ ಆಗಿದೆ ಅಂತ ಇದಲ್ಲ ಏನು ಮುಂದೆ ನಾವೆಲ್ಲ ಪ್ರಶ್ನೆ ಮಾಡ್ಬೋದು. ಆದರೆ ಈ ಶಿಕ್ಷಣದಿಂದ ಅದರಲ್ಲೂ ನೀತಿ ಒಳ್ಳೆಯದಿದ್ದರೂ ಸಹಿತ ಪ್ರತಿಯೊಬ್ಬರಿಗೂ ಇದು ಶಿಕ್ಷಣ ಸಿಗ್ತಾ ಇದೆ ಏನು ಅಂತ ಹೇಳ್ತಿದ್ವಿ ನಾವು. ಇಲ್ಲ, ನಾವು ಪ್ರತಿ ಹಳ್ಳಿಗೂ ಬಿಸಿಯೂಟ ತಂದಿದ್ದೀವಿ, ಮತ್ತೆನ ತಂದಿದ್ದೀವಿ, ಮಕ್ಕಳಿಗೆ ಸರ್ಕಾರಿ ಶಾಲೆಗಳನ್ನು ತೆಗಿತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಆದರೆ ಈ ಉತ್ತಮ ಶಿಕ್ಷಣ ನೀತಿ ಆಗಿತ್ತಪ್ಪ ಅಂದರೆ ಈ ನೀಟ್ ಆದಂಥ ಪರೀಕ್ಷೆಗಳಲ್ಲೇ, ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೇ, ಈ ಒಂದು ಕಾಫಿ ಹುಡುಗಂಥ ಸಂತತಿ ಯಾಕೆ ಬೆಳೀತಾ ಇದೆ ಅಂತ ಇವತ್ತು ಇದು ದೊಡ್ಡ ನೀತಿ ರೀ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ತಯಾರು ಮಾಡೋದು ಶಿಕ್ಷಣ, ಹೌದು ಪ್ರಾಮಾಣಿಕವಾಗಿ ತಯಾರಾಗಿದ್ರೆ ಈ ನೀಡಿದಂತಹ ಇವತ್ತೇನು ಎಕ್ಸ್ಪ್ಲೋಸ್ ಆಗ್ತವೆ, ಎಕ್ಸ್ಕ್ಲೂಸಿವ್ ಆಗಲಿ ಅಂತ ಹೊರಗೆ ಬರ್ತಾ ಇದ್ದಾವೆ, ಏನು ನಡೀತಾ ಇದೆ ಅಂತೇಳ ಕಾಫಿ ಅನ್ನುವಂಥ ಒಂದು ಮಹಾಪಿಡಗ ಇದು ಯಾಕೆ ಕೊಡ್ತದೆ ಇನ್ನು ನಮ್ಮಲ್ಲಿ ಅನ್ನೋದು ಇದು ಮೊದಲನೇ ಪ್ರಶ್ನೆ. ಇದಕ್ಕೆ ನಮ್ಮ ಶಾರವ್ರು ಏನು ಉತ್ತರ ಕೊಡ್ತಾರೆ ಗೊತ್ತಿಲ್ಲ. ಆದರೆ ದೂರದೃಷ್ಟಿಯು 2047 ಮಾತ್ರ ನಾವು ಅಭಿವೃದ್ಧಿ ಹೊಂದ್ತೀವಿ ಅಂತ ಹೇಳಿದ್ದಾರೆ ಪೂರ್ಣ ಪ್ರಮಾಣದಲ್ಲಿ. ಒಂದು ಇಲ್ಲ ಅಂತಲ್ಲ, ಆದರೆ ಇಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲಲ್ರಿ ಒಂದು ಮೊದಲನೇದಾಗೆ. ಯಾಕೆಂತಂದ್ರೆ ಕಳೆದ ಈಗಾಗಲೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಮ ಮೋದಿಯವರು, ಇಲ್ಲ ಈ ಕಳೆದ 4 ವರ್ಷಗಳಲ್ಲಿ ನಾವು 8 ಕೋಟಿ ಉದ್ಯೋಗ ಕೊಟ್ಟಿದ್ದೀವಿ ಅಂತೇಳಿ. ಆದರೆ ಇದೇ ಕಾಲಕ್ಕೆ ಅವರು ರೆಫರ್ ಮಾಡಿದ್ದು ಈ ಒಂದು ನಮ್ಮ ರಿಸರ್ವ್ ಬ್ಯಾಂಕದ ರಿಪೋರ್ಟನ್ನು, ಇಷ್ಟು ಇಂಪ್ರೂವ್ ಆಗಿದೆ ನಮ್ಮಲ್ಲಿ ಅಂತೇಳಿ. ಬಟ್ ಇದೇ ಸಮಯದಲ್ಲಿ IMF ಒಂದು ರಿಪೋರ್ಟ್ ಬಂದದ, ಅದರ ಪ್ರಕಾರ ಇಲ್ಲಿ ಉದ್ಯೋಗ ಸೃಷ್ಟಿ ಇಲ್ಲ ಅನ್ನುವಂಥದ್ದು. ವರ್ಷಕ್ಕೆ ಭಾಳ ಆದರೆ ಎಷ್ಟಪ್ಪ ಅಂದರೆ ಈಗ 4 ವರ್ಷ ಅಂದರೆ ವರ್ಷಕ್ಕೆ ಒಂದು 10-20 ಲಕ್ಷ ಬಂದಿರ್ಬೋದು ಅನ್ನುವಂಥ ಮಾತು ಮಾತಾಡ್ತಾ ಇದ್ದಾರೆ. ಅಂದ್ರೆ ಈ ಶಿಕ್ಷಣ ನೀತಿಯಿಂದ ಉದ್ಯೋಗ ಸೃಷ್ಟಿನೂ ಆಗಲಿಲ್ಲ, ಅಭಿವೃದ್ಧಿನೂ ಆಗಲಿಲ್ಲ, ಜೊತೆಗೆ ಒಂದು ರೀತಿ ಪೂರ್ವಾಗ್ರಹ ಪೀಡಿತವಾದದ್ದು, ರೈಟ್ ವಿಂಗ್ ವಿಚಾರಗಳು ಅದರಲ್ಲಿ ಬಂದು ಸೇರಿದ್ವು. ಸಂಪ್ರದಾಯವಾದಿ ಅಥವಾ ನಾವು ಪರಂಪರೆ ಅನ್ನಬಹುದು, ಮತ್ತೆ ನಾವು ಕೆರಿಯರ್ ನಾವು ಆ ವಿಚಾರಗಳು ನಮ್ಮಲ್ಲಿ ಬಂದವು. ಇದರಿಂದ ಇಂಪ್ರೂವ್ಮೆಂಟ್ ಆಗಬೇಕಾಯ್ತಲ್ಲ ಸಾಕಷ್ಟು, ಯಾಕೆ ಆಗ್ತಾ ಇಲ್ಲ ಅನ್ನೋಂಥದ್ದು ನಾವು ಕೇಳ್ತಾ ಇದ್ದೀವಿ. ಅದು ಅಂದ್ರೆ ಶಿಕ್ಷಣ ನೀತಿನೂ ಸರಿ ಇಲ್ಲ, ಜೊತೆಗೆ ಎಲ್ಲರಿಗೂ ಶಿಕ್ಷಣ ಸಿಗುವಂಥ ವ್ಯವಸ್ಥೆ ಇಲ್ಲ. ಏನು BJP ಕಾಂಗ್ರೆಸ್ ಸಿಗ್ರೆ ಮೊದಲು ಏನು ಮಾಡ್ಕೊಂಡ್ಬಂದಿದ್ರು ಶಿಕ್ಷಣ ನೀತಿಯನ್ನು?
ಒಂದು ಪ್ರೈವಟೈಸೇಷನ್ ಮಾಡುವಂಥದ್ದು ಅದು ಇನ್ನೂ ಹೆಚ್ಚಾಯಿತು ಅಂದರೆ ಕಡಿಮೆ ಆಗಲಿಲ್ಲ. ಯೂನಿವರ್ಸಿಟಿಗಳು ಪ್ರೈವಟೈಸೇಷನ್ ಬಂದವು. ಇವನ್ನೆಲ್ಲರೂ ಇದು ಎಮ್ ಬಿ ಬಿ ಎಸ್ ಕಲಿಸೋದ್ರೆ ಪ್ರೊಫೆಷನಲ್ ಕೋರ್ಸ್ಗಳು ಸಹಿತ ಎಲ್ಲ ಯಾವುದೇ ಬಿ ಇ ಇರಲಿ ಎಮ್ ಬಿ ಬಿ ಎಸ್ ಇರಲಿ ಮತ್ತದು ಇರಲಿ ಈವನ್ ಆರ್ಟ್ಸದ ಕಾಮರ್ಸದ ಸಬ್ಜೆಕ್ಟ್ಗಳು ಸಹಿತ ಎಲ್ಲ ಪ್ರೈವಟೈಸೇಷನ್ ಪ್ರೈವೇಟ್ ಒಂದು ಸಂಸ್ಥೆಗಳು ಕೊಟ್ಟಿದ್ದರಿಂದಾಗೆ ಇಲ್ಲೆಲ್ಲ ದುಡ್ಡಿದ್ದರು ಮತ್ತು ಕಲಿಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟದೆ. ಇಲ್ಲಂತಲ್ಲ ಸರ್ಕಾರಿ ಶಾಲೆಗಳಿದ್ದಾವೆ. ಆದರೆ ನಾವು ಇಲ್ಲಿವರೆಗೆ ನಾವು ಮಾಡಿದಂಥ ಈ ಶಿಕ್ಷಣ ಈ ಪಾಲಿಸಿಗೆಲ್ಲ ಖರ್ಚು ಮಾಡೋದು ಎಷ್ಟು ಅಂತ ನಾವು ಅದು ಸಹಜ ತೆಗೆದು ನೋಡಿದಾಗ ಎರಡು ಮೊದಲಂತೆ ಕಾಂಗ್ರೆಸ್ಗೆ 3% ತನಕ ಕೊಡ್ತಿದ್ರು, 3% ತನಕ ಖರ್ಚು ಮಾಡ್ತಿದ್ರು. ಈಗ ಇವರು 1-1.5 2 ಪೈಸೆ ಅವ್ರು ಮಾಡಿದ್ರು 2% ಮಾತ್ರ ಇವರು 1 ರೂಪಾಯಿ ಅಂದರೆ 2 ಪೈಸೆ ಅದಷ್ಟು ಮಾತ್ರ ಖರ್ಚು ಶಿಕ್ಷಣದಲ್ಲಿ ಮಾಡ್ತಾ ಇದ್ದಾರೆ. ಈ ಶಿಕ್ಷಣ ಇಂಥ ಒಂದು ಖರ್ಚು ಮಾಡಿದ್ರಿಂದ ಎಂಥ ಶಿಕ್ಷಣ ಪಡ್ಲಿಕ್ಕೆ ಸಾಧ್ಯ ಇದೆ ಪೂರ್ತಿಯಾಗಿ ಇಡೀ ಈ ದೇಶದ ಜನ? ಯಾಕಂದರೆ ಈ ದೇಶದ ಜನ ಟ್ಯಾಕ್ಸ್ ಕೊಡೋದು ಯಾಕಪ್ಪ ಅಂದರೆ ಅಭಿವೃದ್ಧಿಗಾಗಿನ ಶಿಕ್ಷಣಕ್ಕಾಗಿ ಅಥವಾ ಒಂದು ಆರೋಗ್ಯಕ್ಕಾಗಿ. ಆದರೆ ಈ ಟ್ಯಾಕ್ಸ್ ಅದಕ್ಕೆ ಸರಿಯಾಗಿ ಉಪಯೋಗ ಆಗ್ತಾ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ ಅಂತ. ಸರ್ಕಾರಿ ದವಾಖಾನೆಗಳು ನಿಮಗೆ ಗೊತ್ತದೆ ಇವತ್ತು ಪರಿಸ್ಥಿತಿ ಹೆಂಗಿದ್ದಾವೆ ಅಂತೇಳಿ. ಇನ್ನು ಸರ್ಕಾರಿ ಸ್ಕೂಲ್ಗಳಲ್ಲೇ ಸರಿಯಾಗಿ ಈ ನಾವು ಆರೋಪ ಸಹಜವಾಗಿ ಮಾಡ್ತಾ ಇರ್ತೀವಿ, ನಿಮಗೆ ಗೊತ್ತದೆ ಇಲ್ಲಂತಲ್ಲ, ಮತ್ತು ಸುಳ್ಳಂತೂ ಅಲ್ಲ. ಇಲ್ಲಪ್ಪ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತಲ್ಲ, ಹೌದು ಬಿಸಿ ಊಟ ಕೊಡ್ತಿರ್ಬೋದು ಮತ್ತೇನು ಮಾಡ್ತಿರ್ಬೋದು ಪ್ರಯತ್ನ ಮಾಡ್ತಾ ಇದ್ದಾರೆ ಹುಡುಗರು ಹೆಚ್ಚು ಬರಲಿ ಅಂತೇಳಿ. ಆದರೆ ಈ ಒಂದು ಪಾಲಿಸಿಗೆ ಶಿಕ್ಷಣ ಪಾಲಿಸಿಗೆ ದುಡ್ಡಿನ ವ್ಯವಸ್ಥೆ ಪೂರ್ಣ ಪ್ರಮಾಣದಲ್ಲಿ ಇಲ್ಲದ್ದು ಊಟ ಹಾಕಿದ್ರೆ ಅಲ್ಲ, ಇಲ್ಲಿ ಬಂದಿದ್ದು ಜ್ಞಾನಕ್ಕಾಗಿ ಅಂತ. ಆ ಜ್ಞಾನ ಕೊಡುವಂಥದ್ದು ಅಥವಾ ಒಂದು ಈ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಒಂದು ಶಿಕ್ಷಣ ನಮ್ಮಲ್ಲಿ ಸಿಗ್ತಾ ಇದ್ದಾನೆ ಎಲ್ಲರಿಗೂ ಅಂತೇಳಿ. ಎಲ್ಲೋ ಕೆಲವು ದುಡ್ಡಿದ್ದಂಥ ಜನರಿಗೆ ಮಧ್ಯಮ ವರ್ಗ ಅಥವಾ ಮೇಲ್ಮಧ್ಯಮ ವರ್ಗದ ಮಕ್ಕಳಿಗೆ ಅನುಕೂಲ ಆಗಿರ್ಬೋದು, ಯಾಕೆ ದುಡ್ಡಿರ್ತದೆ ಸಾಲ ಸೋಲ ಮಾಡಿ ಏನೋ ಮಾಡಿ ಕಲಿಸ್ತಾರೆ. ಬಟ್ ಉಳಿದ ಮಕ್ಕಳದು ನಾವು ಅನೇಕ ಸಲ ಚರ್ಚೆ ಮಾಡಿದ್ವಿ ಅದನ್ನು. ಇಲ್ಲಪ್ಪ ಈ ಶಿಕ್ಷಣ ಇವತ್ತು ಏನಾಗಿದೆ ಅಂದರೆ ಎಲ್ಲರೂ ಸಿಗ್ತಾ ಇಲ್ಲ ಅನ್ನುವಂಥದ್ದೇ. ನಿಮಗೆ ಪಿ ಯು ಸಿ ಖರ್ಚುಗಳು ಹೇಳಿದ್ವಿ ಈಗಾಗಲೇ, ಪಿ ಯು ಸಿ ಕಲಿಸ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ, ಎಸ್ ಎಲ್ ಸಿ ಅವ್ರಿಗೆ ಎಷ್ಟು ಖರ್ಚುಗಳು ಬರ್ತವೆ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಯಾವ ರೀತಿ ಖರ್ಚುಗಳಿದ್ದಾವೆ, ಲೋವರ್ ಕೆ ಜಿ ಅಪ್ಪರ್ ಕೆ ಜಿಗೆ 10-20 ಸಾವಿರ ತಾಲೂಕು ಮಟ್ಟದಂತಹ ಸ್ಕೂಲ್ಗಳಲ್ಲಿ ಇದ್ದರೆ ಜಿಲ್ಲಾ ಮಟ್ಟದ ಸ್ಕೂಲ್ಗಳಲ್ಲಿ 50,000 1 ಲಕ್ಷ ತನಕ ಡೊನೇಷನು ಮತ್ತೇನು ಅಥವಾ ಫೀಸು ಇವೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ನಾವು ಮೆಟ್ರೋಪಾಲಿಟನ್ ಸಿಟಿಗಳು ಅಂದರೆ ವಿಶೇಷವಾಗಿ ಬೆಂಗಳೂರು ಮೈಸೂರು ಅಥವಾ ಇನ್ನುಳಿದ ಕಡೆ ದಿಲ್ಲಿ ಇರ್ಬೋದು ಮತ್ತೆಲ್ಲೂ ಇರ್ಬೋದು, ಅಂಥ ಸಿಟಿಗಳಲ್ಲಿ ಹೈಯರ್ ಎಜುಕೇಷನ್ ಪ್ರೈವೇಟ್ದಲ್ಲಿ ನೀವು ಲ್ಯಾಕ್ಸ್ ಹೋದ್ರೆ ಖರ್ಚು ಮಾಡುವಂಥದ್ದು ಇದು ಎಷ್ಟು ಜನಕ್ಕೆ ಸಾಧ್ಯ ಅಂತ ಈ ಒಂದು ಖರ್ಚು ಮಾಡುವಂಥದ್ದು. ಹೀಗಾಗಿ ಇವತ್ತು ಯಾವುದೇ ರಾಜ್ಯ ತೆಗೆದುಕೊಂಡ್ರು ಸಹಿತ ಈ ಪ್ರೈವೇಟೈಸೇಷನ್ದಿಂದಾಗೆ ನೀವು ಎಂಥ ಶಿಕ್ಷಣ ನೀತಿ ಮಾಡಿದರೆ ಒಳ್ಳೇದು ಆಯ್ತು ಅಂತಲೂ, ಆದರೆ ಎಲ್ಲ ಶಿಕ್ಷಣ ನೀತಿ ಬರುವಂಥ ಶಿಕ್ಷಣ ಎಲ್ಲರಿಗೂ ಸರಿಯಾಗಿ ಹೋಗಿ ಮುಟ್ತಾ ಇಲ್ಲ, ಮತ್ತು ಜೊತೆಗೆ ಕಲಿಯುವಂಥ ಶಕ್ತಿ ನಮ್ಮ ಜನಕ್ಕೂ ಇವತ್ತು ಉಳಿದಿಲ್ಲ. ಕಲಿಯುವಂಥ ಮತ್ತು ಕಲಿಸುವಂಥ ಮುಖ್ಯವಾಗಿ ಕಲಿಸುವಂಥ ತಂತ್ರಗಳು ಖರ್ಚು ಮಾಡೋ ಶಕ್ತಿ ಅವ್ರಲ್ಲಿ ಉಳಿದಿಲ್ಲ. ಇವತ್ತು ಈ ದೇಶದ 90% ಜನ ಈ ಕೂಲಿ ಕಾರಿಕೆ ಅಥವಾ ಮತ್ತೆರು ಮಾಡೋದ್ರಿಂದಾಗಿ ಅತ್ಯಂತ ಬಡ ಪರಿಸ್ಥಿತಿಯಲ್ಲಿ ಇರುವುದರಿಂದಾಗಿ ಈ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋ ಶಕ್ತಿ ಇಲ್ಲ. ಅವರೆಲ್ಲೇ ಹೋಗ್ಬೇಕು ಅವರೆಲ್ಲರೂ ಅಂದರೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ. ಗೌರ್ಮೆಂಟ್ ಸ್ಕೂಲ್ಗಳ ಪರಿಸ್ಥಿತಿ ಅಧ್ವಾನ ಎದ್ದು ಹೋಗಿಬಿಟ್ಟದಂತ. ಯಾವ ಸ್ಕೂಲ್ದಲ್ಲೂ 30 ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ ಇಲ್ಲ ಇಲ್ಲ, ಒಂದು ಕಡಿಮೆ ಅಂದರೂ 50, 100 ಹುಡುಗರು ಅದು ಏನು ಲೆಕ್ಕ ಇಲ್ಲದಷ್ಟು. ಕೆಲವೊಮ್ಮೆ 4-4 ಕ್ಲಾಸ್ಗಳನ್ನು ಅಂದರೆ 4-4 ವರ್ಗಗಳನ್ನು ಕ್ಲಬ್ ಮಾಡಿ ಒಬ್ಬರೇ ಕಲಿಸುವಂಥದ್ದು, 100 ವಿದ್ಯಾರ್ಥಿಗಳು ಒಬ್ಬರು ಶಿಕ್ಷಕರು ಅಂತ ಅದು ಸ್ವಲ್ಪ ಲೆಕ್ಕಿಲ್ಲ ನಮ್ಮಲ್ಲಿ. ಯಾಕೆ ಲೆಕ್ಕ ಇಲ್ಲ ಅಂದರೆ ನಾವು ಸರ್ವೆನೂ ಮಾಡಿಸ್ತಾ ಇಲ್ಲ ಯಾವುದನ್ನು. ಆದರೂ 2011 ನಂತರದಲ್ಲೇ ಜನಸಂಖ್ಯೆ ಸಹ ಸರ್ವೆ ಆಗಿಲ್ಲ. ಇದು ಭಾಳ ಅತ್ಯಂತ ನೋವಿನಿಂದ ಹೇಳಬೇಕಾಗಿದೆ. ಪ್ರತಿಯೊಂದ್ರ ಬಗ್ಗೆ ಡಾಟಾ ಸಿಗಬೇಕಾಗಿತ್ತು, ನಮ್ಗೆ ಯಾವ ಡಾಟಾನೂ ಇಲ್ಲ. ಹೀಗಾಗಿ ನಮಗೆ ಏನು ಈ ನಮ್ಮ ಮೋದಿ ಅವರು ತಂದಿದ್ದಾರಲ್ಲ ಶಿಕ್ಷಣ ನೀತಿ, ಇದು ಶಿಕ್ಷಣ ನೀತಿ ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಮೊದಲನೇದಾಗೆ ರೈಟ್ ವಿಂಗ್ ವಿಚಾರಗಳು ಅದರಲ್ಲಿ ಬಂದು ಬರಲಿ, ಯಾವ ವಿಚಾರ ಇರಲಿ, ಯಾವ ಲೆಫ್ಟ್ ವಿಂಗ್ ಇರಲಿ ರೈಟ್ ವಿಂಗ್ ಇರಲಿ ಅಥವಾ ಮಿಡ್ಲ್ ವಿಂಗ್ ಇರಲಿ ಯಾವ ವಿಂಗದ ವಿಚಾರ ಬಂದರೂ ಅಡ್ಡಿ ಇಲ್ಲ. ಆದರೆ ಅವೆಲ್ಲ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾವೆ ಅಂತ ಇಲ್ಲಿ ಪ್ರಶ್ನೆ ಅದ. ಆ ಉದ್ಯೋಗಕ್ಕೆ ಅನುಕೂಲ ಆಗುವಂಥ ಶಿಕ್ಷಣ ಬರಬೇಕಾಗಿದೆ. ಯಾಕಂದರೆ ಇವತ್ತು ಕೇಜ್ರಿವಾಲ್ ಮತ್ತೊಂದು ರೆಫರ್ ಮಾಡ್ತಾ ಇರ್ತೀವಿ ಅದನ್ನು, ಯಾಕೆಂತಂದರೆ ಒಳ್ಳೆ ಕೆಲಸ ಮಾಡಿದಾಗ ಯಾರನ್ನಾದರೂ ಅವ್ರನ್ನ ನೆನೆಸಲೇಬೇಕಾಗ್ತದೆ. ಆ ನೆಲೆಯಲ್ಲಿ ಕೇಜ್ರಿವಾಲ್ ಇದ್ದಂಥವ್ರು ಅಲ್ಲ ಫ್ರೀ ಎಜುಕೇಷನ್ ಮಾಡಿದ್ದರಿಂದಾಗಿ ಪಿ ಯು ಸಿ ಅವರಿಗೆ ಯಾವುದೇ ಖರ್ಚಿಲ್ಲದಕ್ಕಾಗಿ ವಿಶೇಷವಾಗಿ ಅಲ್ಲಿ ಏನಪ್ಪ ಅಂದರೆ ಮಕ್ಕಳು ಒಳ್ಳೆ ಡೆವಲಪ್ಮೆಂಟ್ ತೋರಿಸ್ತಾ ಇದ್ದಾರೆ, ಅದು ಸರ್ಕಾರಿ ಶಾಲೆಗಳಲ್ಲಿ. ಈವನ್ ಅಲ್ಲಿ ಈವನ್ ರಿಪೋರ್ಟ್ ನಾವು ಕೇಳ್ತಾ ಇದ್ದೀವಿ, ಇಲ್ಲ ಪ್ರೈವೇಟಲ್ಲಿ ಇದ್ದಂಥವ್ರು ಸಹಿತ ತಮ್ಮ ತಂದೆಗಳು ಈ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಕಳಿಸ್ತಾ ಇದ್ದಾರೆ ಅಂದರೆ ಅಲ್ಲೇ ಶಿಕ್ಷಣ ನೀತಿ ಇದೆ ನೋಡಿರಿ. ನಾವು ಇತಿಹಾಸ ಅಂದರೆ ಏನು ಒಂದಿಷ್ಟು ಒಂದಿಷ್ಟು ಸುಳ್ಳು ಕೆಲವು ಹೇಳುವುದಿಲ್ಲ ಅಂತಲ್ಲ, ಕೆಲವೊಂದು ಇತಿಹಾಸಗಳನ್ನ ಮರೆಮಾಚಬಹುದು, ಕೆಲವೊಂದು ಇತಿಹಾಸಗಳನ್ನ ತೆರೆದು ತೋರಿಸ್ಬೋದು, ಇಲ್ಲ ಒಂದಿಷ್ಟೇನು ಕಲ್ಪನೆಗಳ ಆಧಾರದ ಮೇಲೆ ಕಲ್ಪೋತೀತವಾಗಿ ನಾವು ಏನೇನೋ ಬರೀಬೋದು ಮಾಡ್ಬೋದು.
ಇಲ್ಲಂತೂ ಅನ್ನೋದಿಲ್ಲ ನಾನು. ಆಗ ಇಡೋಣ ಬಾಜುಕ್ ಯಾವುದೇ ನೀತಿ ಕಲಸ ನೀವು ಯಾವುದೇ ಇತಿಹಾಸ ಹೇಳ್ರಿ, ಆದರೆ ಅದು ಕಲಿತ ನಂತರ ಉದ್ಯೋಗ ಬೇಕಲ್ಲಪ್ಪ, ಇಲ್ಲಿ ಉದ್ಯೋಗ ಸೃಷ್ಟಿನೇ ಇಲ್ಲಲ್ಲ ಇಲ್ಲಿ ಒಟ್ಟಲ್ಲ. ಇವ್ರು ಹೇಳ್ತಿರುವಂಥ ಇವತ್ತೇನು ರಿಪೋರ್ಟ್ ಬಂದದ ಇಲ್ಲ 8 ಕೋಟಿ ಕಳೆದ 4 ವರ್ಷ ಕೊಟ್ಟು ಅಂತ ಹೇಳಿಕೊಡುತ್ತ ಅಡ್ಡಾಡ್ತಿದ್ದಾರೆ ನಮ್ಮ ಮೋದಿಜಿಯವರು. ಎಲ್ಲದ ಉದ್ಯೋಗಗಳು ಯಾವ ಏರಿಯಾದಲ್ಲಿ ಇದ್ದಾವ, ಎಷ್ಟಾಗಿದ್ದಾವ, ಎಷ್ಟು ಬಂದಿದ್ದಾವ ಅಲ್ರಿ. ಇಲ್ಲೇ ಸ್ವತಃ ಈಗ ಕೇಂದ್ರ ಸರ್ಕಾರದಾಗಿರ್ಬೋದು, ರಾಜ್ಯ ಸರ್ಕಾರದಾಗಿರ್ಬೋದು, ಅವ ಯಾರು ತುಂಬ್ತಾನೆ ಇಲ್ಲ, ಯಾವ ಕಾಲ್ಪರೂ ಮಾಡ್ತಾ ಇಲ್ಲ. ಎಷ್ಟು ಅಧ್ಯಯನಗಳು ಇದ್ದಾವೆ ಜನರಲ್ಲೇ, ಅವ್ರ ಮಾಡಿ ಕರಿತಾ ಇಲ್ಲ ನಮ್ಮನ್ನು ಅಂತೇಳಿ. ಮತ್ತು ಅಂಥ ಸಂದರ್ಭದಲ್ಲಿ ನಾವು 8 ಕೋಟಿ ಕೊಟ್ಟಿವಿ ಅಂತ ಸುಳ್ಳು ಸುಳ್ಳುಗಳನ್ನ ಯಾಕೆ ಹೇಳಬೇಕಾಗಿದೆ? ಈ ಸುಳ್ಳು ಹೇಳೋದು ಒಂದು ಶಿಕ್ಷಣ ಪದ್ಧತಿನ ಇದು ಅಂತೇಳಿ ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿದೆ. ಜನಸಾಮಾನ್ಯರು ಕೇಳ್ತಾ ಇದ್ದಾರೆ, ಎಲ್ಲದಪ್ಪ ಶಿಕ್ಷಣ ನಮ್ಮ ಮಕ್ಕಳಿಗೆ ಫ್ರೀಯಾಗಿ ಕಲಿಸುವಂಥದ್ದು ಅಂತೇಳಿ. ಶಿಕ್ಷಣ ನೀತಿ ಇರಲಿ ಏನು, ಆ ನೀತಿಗಳನ್ನ ನಾವು ಹೇಳ್ತೀವಿ, ಇಲ್ಲಿ ಡಿವೈಡ್ ಮಾಡ್ತೀವಿ, ಮತ್ತು ಗೊಂದಲವನ್ನು ನಡೆಸ್ತಾನೆ. ಅವರು ನಮಗೇನೂ ಇಲ್ಲ, ನೀವು ಏನು ಕಲಿಸ್ತಾರೆ ಕಲಿಸ್ರಿ, ಬರೋದಕ್ಕೆ ಓದೋದಕ್ಕೆ ಮಾತಾಡೋದಕ್ಕೆ ಬರೋ ಜೊತೆಗೆ ನಮ್ಗೆ ಬೇಕಾಗಿದೆ ಅತ್ಯಂತ ಮುಖ್ಯ ಗಣಿತ, ಗಣಿತದಲ್ಲಿ ಮುಖ್ಯ ಮಗ್ಗಿಗಳು, ಇವುದನ್ನು ಮಗ್ಗಿ ಅಂದ್ರೆ ಗೊತ್ತಾಗ್ತದೆ ಟೇಬಲ್ಸ್, ಇವುದನ್ನು ಕಲಿಸಿಬಿಟ್ರಪ್ಪ ಅಂದರೆ ನಂತರದಲ್ಲಿ ಅವ್ರು ಯಾವುದೋ ಇಸಮ್ ಮಾಡ್ಕೊಳ್ಳೋ ಬದುಕೋದಕ್ಕಾಗಿ ಬೇಕಾಗಿದ್ದು ಒಂದು ಏನಪ್ಪ ಅಂದ್ರೆ ಬರವಣಿಗೆ ಜೊತೆಗೆ ಮಗ್ಗಿ ಲೆಕ್ಕ ಪತ್ರವನ್ನು ಇಡೋ ಶುರುವಾಗಿದೆ. ಇದ್ರ ಜೊತೆಗೆ ನಂತರದಲ್ಲಿ ಉಳಿದ ಸಬ್ಜೆಕ್ಟ್ ಬರ್ತದೆ, ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಬಯಾಲಜಿ ಇರ್ಬೋದು, ಅವು ಅದನ್ನು ಹೇಳಬೇಕಲ್ರಿ. ಬಯಾಲಜಿ ಏನು ಬೇರೆ ಹೇಳೋದಿಲ್ಲದ, ಫಿಸಿಕ್ಸ್ ಏನು ಬೇರೆ ಹೇಳೋದದ, ಕೆಮಿಸ್ಟ್ರಿ ಏನು ಬೇರೆ ಹೇಳೋದದ, ಜೊತೆ ಹಿಸ್ಟ್ರಿಯಲ್ಲಿ ಏನೋ ಒಂದಿಷ್ಟು ನೀವು ಇಲ್ಲ ಹಿಂದೂ ಪರವಾದಂಥ ಒಂದು ಹಿಸ್ಟ್ರಿ ನೀವು ಹೇಳ್ಬೋದು, ಇನ್ನೊಬ್ಬರು ಅವರು ಜನರಲ್ಲಾಗಿ ಜಚ್ಚಾಚಿದ್ ಅಂತ ಹೇಳ್ತಾ ಒಂದು ಬೇರೆ ಹಿಸ್ಟ್ರಿ ಹೇಳ್ಬೋದು. ಆದರೆ ಹಿಸ್ಟ್ರಿ ಒಳಗೆ ಶಿವಾಜಿ ಬಂದಿದ್ದು ಸುಳ್ಳಲ್ಲ, ಗಾಂಧೀಜಿಯವ್ರು ಬಂದು ಹೋಗಿದ್ದು ಸುಳ್ಳಲ್ಲ, ಅವ್ರು ನೋಡು ದೃಷ್ಟಿಕೋನ ಬದಲಾಗ್ಬೋದು. ವಿನಃ ಇದ್ರ ಬಗ್ಗೆ ನಾವು ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ, ಆಗುವುದೂ ಇಲ್ಲ. ಈಗ ನಾನು ಹೇಳುವ ಮೂರು ಉದ್ದೇಶ ಏನಪ್ಪ ಅಂದ್ರೆ, ನೀತಿಗಿಂತ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪ್ರತಿಯೊಬ್ಬರೂ ಶಿಕ್ಷಣ ಸಿಗುವಂಥ ಒಂದು ನೀತಿ ನಮ್ಮನ್ನು ನಿರ್ಮಾಣ ಆಗಬೇಕಾಗಿದೆ. ಅದು ಫ್ರೀಯಾಗಿ ಪ್ರತಿಯೊಬ್ಬರು ಬಡಬೇಕು. ಯಾಕೆ ನಾವು ಈಗಾಗಲೇ ಹಲವು ಸಲ ಹೇಳಿದ್ದೀವಿ, ಮಾತನ್ನು ಚರ್ಚೆನೂ ಮಾಡಿದ್ದೀವಿ, ಈ ದೇಶದಲ್ಲೇ ಕೇವಲ 1% ಕಡಿಮೆ ಕಾರ್ಪೊರೇಟರ್ ಇದ್ದಾರೆ, ಆಮೇಲೆ ಬಂಡವಾಳಶಾಹಿಗಳಿದ್ದಾರೆ, ವ್ಯಾಪಾರಿಗಳಿದ್ದಾರೆ, ಅವರಿಗೆಲ್ಲ ಕೂಡಿದ್ರು ಸಹಿತ ನಾವು ಎಲ್ಲ ಕೂಡಿಸಿರೋ ಒಂದು 10-15% ಆಗಲಿಕ್ಕಿಲ್ಲ, ಅದ್ರ ಮೇಲೆ ಬರಲಿಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮಲ್ಲಿ ಏನಪ್ಪ ಅಂದರೆ ಸರ್ವೆ ಮಾಡಿಸುವಂಥ ಪದ್ಧತಿನೇ ಹೋಗಿಬಿಟ್ಟದ, ಇನ್ನೂ ಯಾವಾಗ ಮಾಡಿಸೋರೋ ಗೊತ್ತಿಲ್ಲ. ಭಾಳ ಅಂದ್ರೆ 10-15%, ಇನ್ನುಳಿದ 85% ಜನ ಅದರಲ್ಲಿ ಜಾತಿಯಿಂದ ಲೆಕ್ಕ ಹೇಳ್ತಾ ಇಲ್ಲ ನಿಮಗೆ. ಹೆಚ್ಚು ಮ್ಯಾಕ್ಸಿಮಮ್ ಬಡವರು, ಕೂಲಿಕಾರರು, ದುಡಿಯುವಂಥವರು, ರೈತರು, ರೈತರ ಮಕ್ಕಳು, ಅದೇ ಕಾಲ ಕಾರ್ಮಿಕರ ಮಕ್ಕಳು, ದಿನಗೂಲಿಗಳ ಮಕ್ಕಳು, ಇವರೆಲ್ಲರೂ ಅದ್ರಾಗ ಬರ್ತಾರೆ. ಅವ್ರಿಗೆ ಶಾಲೆ ಹೋಗುವ ಸಾಧ್ಯತೆಗಳೇ ಇವತ್ತು ಕಡಿಮೆ ಅದು. ಯಾಕಂದರೆ ಬಾಲಕರಿದ್ದಾಗ ದುಡ್ಡು ತಿನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ನಾವು ಕಾನೂನು ಮಾಡಿರ್ಬೋದು, ಇದು ಬಾಲ ಕಾರ್ಮಿಕವನ್ನು ಕಿತ್ತು ತೆಗಿದೀವಿ ಅಂತೇಳಿ, ಒಳ್ಳೆ ವಿಚಾರಣೆ. ಆದರೆ ಬಾಲ ಕಾರ್ಮಿಕ ಬೇಕಂತ ಆಗೋದಿಲ್ಲ, ಯಾರಾದರೂ ತಮ್ಮ ಮಕ್ಕಳನ್ನ ಕಾರ್ಮಿಕರನ್ನಾಗಿ ಮಾಡಲಿಕ್ಕೆ ಬಿಡುವುದಿಲ್ಲ ಅನ್ನೋದು ನಮಗೆಲ್ಲರೂ ಗೊತ್ತಿದ ವಿಷಯ ಇದೆ. ಯಾವ ತಂದೆ ತಾಯಿಯೂ ತಮ್ಮ ಮಕ್ಕಳು ಹೋಟೆಲ್ದಲ್ಲೋ ಮತ್ತಲ್ಲೋ ಹೋಗಿ ದುಡಿದ ಅಂತಂದು ಹಾಕಿಲ್ಲ ಅಂತ ಯಾರೂ ಬಯಸುವುದಿಲ್ಲ. ಬಟ್ ಪರಿಸ್ಥಿತಿ ಏನು ಹೆಂಗದಪ್ಪ ಅಂದರೆ, ಅವ್ರನ್ನ ಎಲ್ಲೂ ಕಳಿಸ್ಲಿಕ್ಕೆ ಅಥವಾ ಎಲ್ಲೂ ಕಲೀಲಿಕ್ಕೆ ಕಳಿಸುವಂಥ ಸ್ಥಿತಿ ಒಳಗೆ ತಂದೆ ತಾಯಿಗಳಿಗಿಲ್ಲ ಅನ್ನೋದನ್ನು ಸಹಿತ ಅಷ್ಟು ಸ್ಪಷ್ಟ ಅದ. ನಾವು ಹೇಳೋದು ಬೇಕಾದಿಲ್ಲಪ್ಪ, ಇಲ್ಲ ನಾವು ಅಷ್ಟು ಕೊಟ್ಟಿದ್ದೀವಿ, ಇಷ್ಟು ಕೊಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ, ಪರ್ಸೆಂಟ್ ಎಷ್ಟು ಖರ್ಚು ಮಾಡಿದ್ರು 2% ಕೆಳಗರ. ಎದಕ್ಕಾಗಿ ನೀವು ಯಾವ ರೀತಿ ಮಾಡ್ತೀರಿ ಮಾಡಿರಿ, ಆ ನೀತಿ ಏನದಪ್ಪ ಅಂತಂದ್ರೆ ನಾವಿಲ್ಲಿ ಸ್ಪಷ್ಟ ಹೇಳುವಂಥದ್ದು ಏನಂದರೆ, ನೀವು ಮಿನಿಮಮ್ 15% ಖರ್ಚು ಮಾಡಿರಿ, ಮಿನಿಮಮ್ 15. ಇವತ್ತಿನ ಭಾರತ ಸರ್ಕಾರದ ಆಗಿರ್ಬೋದು, ಕೇಂದ್ರ ಸರ್ಕಾರದಾಗಿರ್ಬೋದು, ಎಕ್ಸೆಪ್ಟ್ ಕೇಜ್ರಿವಾಲ್ನ ಬಿಟ್ಟರೆ ಉಳಿದ ಎಲ್ಲ ರಾಜ್ಯಗಳಲ್ಲಿಯ ಶಿಕ್ಷಣ ನೀತಿಗೆ ಖರ್ಚು ಮಾಡುವಂಥ ಖರ್ಚು ವೆಚ್ಚ 2% 2.5, ಭಾಳ ಅಂದರೆ 3%, ಇದಕ್ಕೆ ಹೆಚ್ಚಿಲ್ಲ. ಅದಕ್ಕೆ ಇದು ಬದಲಾಗಬೇಕಾಗಿದೆ, ಇದನ್ನು ಚೇಂಜ್ ಮಾಡಬೇಕಾಗಿದೆ. ಈ ನೀತಿ ಬಂದರೆ ನಮ್ಮಲ್ಲಿ ಇನ್ನೂ ಎಜುಕೇಷನ್ ಪರ್ಫೆಕ್ಟ್ ಆಗ್ಬೋದು ಅಂತ. ಯಾಕಂದ್ರೆ ನಾವು ಹಿಸ್ಟ್ರಿ ಸರಿ ಓದಿದ ತಪ್ಪು ಅಂತ ಓದ್ತಾ ಇದ್ದೀವಿ. ಅದೇ ಕಾರಣಕ್ಕೆ ನಮಗೆ ಮುಖ್ಯವಾಗಿ ಸೋಷಿಯಲ್ ಜ್ಞಾನ ಬರಬೇಕಾಗಿದೆ, ಸಮಾಜ ಸ್ಥಿತಿಗಳು ಬರಬೇಕಾಗಿದೆ, ಅರ್ಥವ್ಯವಸ್ಥೆ ಯಾವ ರೀತಿ ಆಗಿದೆ, ಅರ್ಥವ್ಯವಸ್ಥೆಗೆ ಯಾವ ಲೆಫ್ಟ್ ಇಲ್ಲ ರೈಟ್ ಇಲ್ಲ, ಇದ್ದ ನೆಗ್ರ ಸತ್ಯಗಳು ಬಡತನ ಅಂದ್ರೆ ಬಡತನ ಐತಿ, ಇಲ್ಲಂದ್ರೆ ಇಲ್ಲ ಬಡತನ ಹೋಗಲಾಡಿಸ್ಬೇಕು, ಏನು ಮಾಡಬೇಕು ಅನ್ನೋದಕ್ಕೆ ನೀವು ಎಕನಾಮಿಸ್ಟ್ನ ಕೇಳಿದಾಗ ಅವ್ರು ಹೇಳ್ತಾರೆ ಅವ್ರು ಇಂಥದ್ದು ಮಾಡ್ರಿ ಅಂತೇಳಿ. ಅಲ್ಲ ಹಿಸ್ಟ್ರಿ ಬರೋದಿಲ್ಲ, ಮತ್ತೊಂದು ಬರೋದಿಲ್ಲ, ವಾಸ್ತವದಲ್ಲಿ ಬರ್ತದೆ. ಅದೇ ಕಾಲಕ್ಕೆ ಫಿಸಿಕ್ಸ್ ಆ ಕೆಮಿಸ್ಟ್ರಿ ಬಯಾಲಜಿ ಎಲ್ಲ ಸಬ್ಜೆಕ್ಟ ಆಯಾ ವಿಷಯಕ್ಕೆ ಸಂಬಂಧಿಸಿದಂಥ ವಿಷಯಗಳನ್ನ ನೀವು ಹೇಳಬೇಕಾಗ್ತದೆ, ವಿನ ಅಲ್ಲಿ ಏನು ಸುಳ್ಳು ಕರೆ ಹೇಳುವಂಥ ಪ್ರಶ್ನೆ ಬರೋದಿಲ್ಲ. ಅದಕ್ಕಾಗಿ ನೀತಿ ಏನೈತಿಪ್ಪ ಅಂದರೆ ಪ್ರತಿಯೊಬ್ಬರು ಶಿಕ್ಷಣ ಸಿಗಬೇಕು ಅನ್ನುವಂಥದ್ದು. ಸಿಗಬೇಕಂತಂದ್ರೆ ನೀವು ಮ್ಯಾಕ್ಸಿಮಮ್ ಅದ್ರ ಮೇಲೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ. ಸರ್ಕಾರ ಮತ್ತು ಪ್ರೈವೇಟ್ದವ್ರು ದುಡ್ಡು ಹಾಕಿದ್ರಪ್ಪ ಅಂದ್ರೆ ಲಾಭ ಕೊಡ್ಕೊಂಡು ನೋಡ್ತಾರೆ, ಪಾಪ ಅವ್ರಿಗೆ ಒಂದು ತಪ್ಪ, ಒಂದು ದೊಡ್ಡ ಕಾಲೇಜ್ ಕಳಿಸಿರ್ತಾರೆ, ಲಕ್ಷಾವಧಿ ದುಡ್ಡನ್ನು ಹಾಕಿ ಅದರಲ್ಲಿ ಮತ್ತು ಕ್ವಾಟರಿಗಳನ್ನ ಮಾಡಬೇಕು, ಫರ್ನಿಚರ್ಸ್ ತರಬೇಕು, ಮಾಡಬೇಕು, ಸಾಕಷ್ಟು ಖರ್ಚುಗಳು ಇರ್ತಾವೆ. ಹೀಗಾಗಿ ಅವರು ಸಿಕ್ಕಾಪಟ್ಟೆ ರೇಟ್ಗಳನ್ನು ಹಾಕ್ಕೊಂಡು
ತಮ್ಮ ಲಾಭವೂ ಆಗಿರಬೇಕು, ಅದು ಉಳ್ಕೊಂಡು ಹೋಗಬೇಕು ಅಂತ ಒಂದು ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಶಾರ್ ಅವರೇನು ತಮ್ಮ ಮೋದಿಯವ್ರ ಬಗ್ಗೆ, ತಮ್ಮ ಪ್ರಧಾನಿಯವ್ರ ಬಗ್ಗೆ, ತಮ್ಮ ಯಜಮಾನರ ಬಗ್ಗೆ ಒಂದು ಒಳ್ಳೆಯ ದೂರದೃಷ್ಟಿಯ ಶಿಕ್ಷಣ ನೀಡಿದರು ಅಂತ ಹೇಳ್ಬೋದು ಅವರು. ಆದರೆ ಈ ಶಿಕ್ಷಣದಿಂದ, ಇವ್ರು ನೀಡಿದ ಶಿಕ್ಷಣದಿಂದ ಎಷ್ಟು ವೈಜ್ಞಾನಿಕತೆ ವೈಚಾರಿಕತೆ ಮಕ್ಕಳಲ್ಲಿ ಬೆಳೀತು ಅನ್ನೋದಷ್ಟೇ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇದರಲ್ಲಿ ಈ ಶಿಕ್ಷಣದಿಂದಾಗಿ ಒಂದು ರೈಟ್ ವಿಂಗ್ ವಿಚಾರಗಳು ಕೇವಲ ಕೆಲವಕ್ಕೆ ಸಂಬಂಧಿಸಿದಂಥ ಮಾತು. ಈ ನೋಡ್ರಿ, ಮುಸ್ಲಿಮ್ಸು ನಮ್ಮ ಶ್ರೇಷ್ಠತೆ ಅವ್ರು ಹೇಳ್ತಾರೆ, ಹಿಂದೂಗಳು ನಮ್ಮ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ. ಅವರೆಲ್ಲೋ ನಡಕ್ಕೆ ಇಬ್ಬರು ನಡಕ್ಕೆ ಎಲ್ಲೋ ಒಂದು ಕಡೆ ಸತ್ಯ ಇರ್ತದೆ ಇಲ್ಲಂತಲ್ಲ, ಮತ್ತು ಯಾರಿಗಾದ್ರೂ ತಮ್ಮ ತಮ್ಮ ಶ್ರೇಷ್ಠನ ಆ ನೆಲೆಯಲ್ಲಿ ಬಿತ್ತಲಾರ್ದ ಇವತ್ತು ಜಾತ್ಯಾತೀತ ಅಂದ್ರೆ ಜೋಕಾಗಿ ಮಾಡ್ತಾ ಇದ್ದಾರೆ. ನಮ್ಮ ಶಾ ಅವರಾಗಿರ್ಬೋದು, ನಮ್ಮ ಮೋದಿಯವರಾಗಿರ್ಬೋದು, ಜೋಕ್ ಅಲ್ಲ ಅದು. ಅದು ಈ ದೇಶದ ಒಂದು ಬದುಕದಕ್ಕೆ ಏನು ಬೇಕಾಗಿದೆ ಅನ್ನೋಂಥದ್ದು ಕಲಿಸುವಂಥದ್ದು. ಅದರ ಬಗ್ಗೆನೇ ಇವರು ಆಬ್ಜೆಕ್ಷನ್ ಅದ. ಹೀಗಾಗಿ ಈ ಆಬ್ಜೆಕ್ಷನ್ ಇರಲಿ ಎಂಥ ಇರಲಿ, ತಮ್ಮ ಶ್ರೇಷ್ಠ ಅಂತ ಹೇಳ್ಕೊಳ್ಳಿ, ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಶಿಕ್ಷಣ ಎಲ್ಲರಿಗೂ ಮುಟ್ತಾ ಇದೆಯಾ ಅನ್ನುವಂಥದ್ದು. ಹೌದು, ಇದನ್ನಾದರೂ ಪ್ರತಿಯೊಬ್ಬರಿಗೂ ಈ ದೇಶದ ಈ ಒಂದು ಯುವಕರಿಗೆ ಜೊತೆಗೆ ನಮ್ಮ ಬರುತ್ತಿರೋದು ಮುಂಬರುತ್ತಿರುವಂಥ ಹೊಸ ಯುವಕರಿಗೆ ಕಲಿಸ್ಲಿಕ್ಕೆ ಸಾಧ್ಯ ಅಲ್ಲ, ಮುಟ್ಲಿಕ್ಕೆ ಸಾಧ್ಯ ಅದಲ್ಲ ಅಂತ. ಯಾಕಂದರೆ ಪ್ರೈವಟೈಸೇಷನ್ ಮಾಡಿದ್ರಿಂದ ಈ ಶಿಕ್ಷಣದಲ್ಲಿ ಎಲ್ಲ ಮಕ್ಕಳಿಗೂ ಒಂದು ಸಮತೋಲಿತವಾದಂತಹ ಒಂದು ಗುಣಾತ್ಮಕವಾದಂಥ ಶಿಕ್ಷಣ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬಂದುಬಿಟ್ಟದೆ ಇವತ್ತು. ಯಾಕಂದರೆ ಸರ್ಕಾರಿ ಶಾಲೆಗಳಲ್ಲೇ ಒಂದು ಪ್ರೈವೇಟಲ್ಲಿ ಸಿಗುತ್ತಿರುವಂಥ ಒಂದು ಕಾನ್ಷಿಯಸ್ನೆಸ್ ಆಗಿರ್ಬೋದು ಅಥವಾ ಶಿಸ್ತು ಆಗಿರ್ಬೋದು ಮತ್ತೇನಾಗಿರ್ಬೋದು ಅವರೆಲ್ಲರೂ ಜಾಣರಿದ್ದಾರೆ ಅಂತ ಹೇಳಿಕ್ಕೆ ಸಾಧ್ಯ ಇಲ್ಲ. ಬಟ್ ಪ್ರಯತ್ನ ಮಾಡ್ತಾರೆ ಅಲ್ಲೇ ಪ್ರೈವೇಟದಲ್ಲಿ, ಯಾಕೆ ದುಡ್ಡು ಕೊಟ್ಟು ಕಲಿಸ್ತಾ ಇರ್ತಾರೆ ಇವರು. ಈಗ ಅಲ್ಲಿಯ ಟೀಚರ್ಸ್ ಆಗಿರ್ಬೋದು ಮತ್ತೇನಾಗಿರ್ಬೋದು ಕಾಲೇಜು ವಯಸ್ಸು ಆ ಮಕ್ಕಳ ಬಗ್ಗೆ ಒಂದು ಡೆವಲಪ್ಮೆಂಟ್ ಮಾಡ್ತಾ ಇರ್ತಾರೆ. ಬಟ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಏನಾಗಿಬಿಡ್ತದಪ್ಪ ಅಂದ್ರೆ ವೃತ್ತಿ ಇರ್ತದೆ, ಕಲಿಸೋದು ನಮ್ಗೆ ಕಲಿಸಿಬಿಡೋಣಪ್ಪ ಅನ್ನೋಂಥ ಒಂದು ಏನಪ್ಪ ಅಂದ್ರೆ ಪ್ರೀತಿ ಇಲ್ಲದಂಥ ಪ್ರೀತಿ ಅಂತಿರು ಏನಂತಿರು ಗೊತ್ತಿಲ್ಲ ನನಗೆ ಕಲಿಸ್ತಾರೆ. ಆದರೆ ಜಸ್ಟ್ ಪ್ರಮಾಣದಲ್ಲಿ ಬರಬೇಕಾಗಿದೆ ಮಕ್ಕಳಿಗೆ ಡೆವಲಪ್ಮೆಂಟ್ ಇಲ್ಲ. ಇವತ್ತು ಅನೇಕ ಸ್ಕೂಲ್ಗಳಲ್ಲಿ ಕಲ್ತಂಥ ಈವನ್ ಪ್ರೈವೇಟಲ್ಲಿ ಕಲ್ತಂಥ ಮಕ್ಕಳಿಗೂ ಸಹಿತ ಕನ್ನಡದಲ್ಲಿ ಕಾಗುಣಿತಗಳು ಬರೋ ಹಾಗಿಲ್ಲ, ಬರ್ತಾ ಇಲ್ಲ. ಜೊತೆಗೆ ಇಂಗ್ಲೀಷ್ನಲ್ಲೇ ಅವು ಅಕ್ಷರ ಕೂಡಿಸಿ ಓದುವಂಥ ಪ್ರವೃತ್ತಿ ಬೆಳೀತಾ ಇಲ್ಲ, ಮತ್ತು ಮಗ್ಗೆ ಹಿಂದಿ ಬರ್ತಾನೆ ಇಲ್ಲ, ಮ್ಯಾಥ್ಸ್ ಅಂತ ಪೂರ್ತಿ ವೀಕಾಗಿ ಹೋಗ್ಬಿಟ್ಟದ. ಇದೆಂಥ ಶಿಕ್ಷಣ ಇವತ್ತಂತ, ಯಾಕಂದ್ರೆ ಯಾವ ಕಾರಣಕ್ಕೂ ಪ್ರೈವಟೈಸೇಷನ್ ಆಯಿತು ಆಯಿತು ತಪ್ಪದು. ಆ್ಯಕ್ಚುಲಿ ಶಿಕ್ಷಣ ಎಂದೂ ಪ್ರೈವಟೈಸೇಷನ್ ಆಗಬಾರ್ದಾಗಿತ್ತು, ಆಗ್ಯದ. ಆದರೆ ಈ ಪ್ರೈವಟೈಸೇಷನ್ ಆದ ನಂತರ ಈ ಒಂದೇನು ಟೆಂಡೆನ್ಸಿ ಬೆಳೆದ್ಬಿಟ್ಟದಪ್ಪ ಅಂದರೆ ನಾವು ಖಾಸಗಿ ಶಾಲೆಯಲ್ಲಿ ಹಾಕಿದರೆ ಮಾತ್ರ ಮಕ್ಕಳ ಜಾನರಾಕಾರ, ನಾವು ಸರ್ಕಾರಿ ಶಾಲೆಗೆ ಹಾಕಿದರೆ ಇವರು ವೀಕ್ ಆಕಾರ. ಸ್ವತಃ ನಾವು ಭಾರತದಲ್ಲಿ ನೋಡಿದ್ದೀನಿ ಒಂದಿಷ್ಟು ಸರ್ಕಾರಿ ಶಾಲೆಯ ಗುರುಗಳು ಅಥವಾ ಗುರುಮಾತೆಯವರು ತಮ್ಮ ಮಕ್ಕಳನ್ನು ಪ್ರೈವೇಟ್ ಸ್ಕೂಲ್ದಲ್ಲಿ ಇಟ್ಟು ಕಲಿಸೋದು ನಾವು ನೋಡಿದ್ದೀವಿ. ಇದರರ್ಥ ನಮ್ಮ ಶಿಕ್ಷಣ ನೀತಿಗಳು ಇವತ್ತು ಬಿ ಜೆ ಪಿದಿರಲಿ ಹಿಂದಿನ ಕಾಂಗ್ರೆಸ್ ಇದ್ದಿರಲಿ ಯಾರ್ದಿದ್ದರೂ ಸಹಿತ ಫೇಲ್ಯೂರ್ ಆಗಿದ್ದಾವೆ ಅಂತ ತೋರಿಸ್ತಾ ಇದ್ದಾವೆ. ಮತ್ತು 2047 ನಮ್ಮ ಶಿಕ್ಷಣ ನೀತಿಯಿಂದ ಈ ದೇಶ ಅಭಿವೃದ್ಧಿ ಆಗ್ತದೆ ಹಾಗೆ ಹೀಗೆ ಐತಿ ನಮ್ಮ ಶಾ ಅವ್ರು ಹೇಳಿದಾರೆ. ಆದರೆ ಈಗ ಎಷ್ಟು ಅಭಿವೃದ್ಧಿ ಆಗಿದೆ ಪ್ರಾಮಾಣಿಕವಾಗಿ ನಮ್ಮನ್ನು ನಾವು ನೋಡಿಕೊಂಡ್ರೆ ಗೊತ್ತಾಗ್ತದೆ ಯಾವ ಅಭಿವೃದ್ಧಿ ಆಗಿದೆ. ಏನೋ ಒಂದಿಷ್ಟು ರೋಡ್ಗಳು ಅವು ಇವು ಆಗಿರ್ಬೋದಿಲ್ಲ ಅಂತಲ್ಲ, ಅದು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಚಂದದ ರೋಡ್ಗಳಾಗಿರ್ಬೋದು. ಆದರೆ ವೈಚಾರಿಕತೆ ವೈಜ್ಞಾನಿಕತೆ ವೈಚಾರಿಕತೆಯನ್ನು ಬಿಟ್ಟರೆ ಕಡೆಗೆ ಹೋಗಲಿ, ಯಾಕಂದ್ರೆ ಜಾತ್ಯಾತೀತ ಅಂತ ಹೇಳ್ಬೋದು ನೀವಿಲ್ಲ ಅಂತಲ್ಲ, ಆದರೆ ವೈಜ್ಞಾನಿಕತೆ ಎಷ್ಟು ಬೆಳೀತಾ ಇದೆ ಅಂತ. ಮತ್ತು ನಮ್ಮಲ್ಲಿ ಕಲ್ತಂಥ ಮಕ್ಕಳು ಪ್ರೈವೇಟಲ್ಲಿ ಕಲ್ತಂಥ ಮಕ್ಕಳು ವಿದೇಶಗಳು ಹೆಚ್ಚು ಹೋಗ್ತಾ ಇದ್ದಾರೆ, ನಮ್ಮಲ್ಲಿ ಕೆಲಸ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ಉದ್ಯೋಗಗಳು ಇಲ್ಲ ಅನ್ನೋದು ಇದನ್ನು ಸ್ಪಷ್ಟ ಆಗ್ತದೆ. ಅದಕ್ಕಾಗಿ ಶಿಕ್ಷಣಕ್ಕೆ ಮೊದಲು 15% ಅಂದರೆ 15-20% ಮತ್ತು ದುಡ್ಡು ತೆಗೆದಿಡ್ರಿ, ಮತ್ತು ಫ್ರೀ ಎಲ್ಲರೂ ಸಿಗುವಂಥ ವ್ಯವಸ್ಥೆ ಮಾಡಿರಿ, ಆಮೇಲೆ ಯಾವುದರ ನೀತಿ ಕಲಿಸ್ರಿ. ಮುಖ್ಯವಾಗಿ ಆ ಬರಬೇಕಾದ ಮಕ್ಕಳಿಗೆ ವೈಜ್ಞಾನಿಕ ಜ್ಞಾನ ಬರಬೇಕಾಗಿದೆ. ಅದು ಬಂತಂದ್ರೆ ಎಲ್ಲಾದರೂ ಬದುಕ್ತಾರೆ ಅವರು, ನಮ್ಮಲ್ಲೇ ಆಗಿರಿ ಮತ್ತು ಹೊರಗಾಗಿರಿ, ಬದುಕು ಶಕ್ತಿ ಬರ್ತದೆ. ಕೇವಲ ನಮ್ಮಷ್ಟು ನಾವು ದೂರದೃಷ್ಟಿ ಇತ್ತು ಭಾರಿ ಇತ್ತು ಅಂತ ಹೇಳೋದ್ರಾಗ ಏನು ಅರ್ಥಿಲ್ಲ. ಆದರೂ ಅವರ ಪ್ರಯತ್ನ ಏನೋ ಮಾಡಿದ್ದಾರೆ, ಆದರೆ ಅದು ಎಷ್ಟು ಯಶಸ್ವಿ ಆಗಬೇಕಾಗಿತ್ತು ಅಷ್ಟು ಆಗಿಲ್ಲ ಅನ್ನೋದು ಅಷ್ಟು ಸ್ಪಷ್ಟ ಅದ. ಮತ್ತು ಇದು ಅವ್ರಿಗೂ ಗೊತ್ತಿದ್ದ ವಿಷಯ ಏನೋ ಅದ. ಆದರೂ ಅವರ ಮಾತಿನಲ್ಲಿ ಜಾಣರಿದ್ದಾರೆ, ಮಾತು ಮಾತಾಡ್ತಾ ಇರ್ತಾರೆ, ಮಾತಾಡಲಿ ಏನು ತಪ್ಪಿಲ್ಲ. ಆದರೆ ಮೋದಿ ಅವ್ರ ದೃಷ್ಟಿಯ ಶಿಕ್ಷಣ ಎಲ್ಲರಿಗೂ ಸಿಗ್ತಾ ಇಲ್ಲ ಅನ್ನೋದು ಮಾತ್ರ ಅಷ್ಟು ಸತ್ಯದ. ಕೇವಲ ದುಡ್ಡು ಕೊಟ್ಟಂಥವ್ರಿಗೆ ಸಿಗುವಂಥ ಸಾಧ್ಯ ಎಲ್ಲ ಇದ್ದಾವೆ. ಯಾಕಂದರೆ ಪ್ರೈವಟೈಸೇಷನ್ ಹಿಂದಿನ ಕಾಂಗ್ರೆಸ್ ಜೊತೆಗೆ ಈ ನಮ್ಮ ಮೋದಿಯವ್ರ ಸರ್ಕಾರ ಮಾಡಿದೆ ಅನ್ನೋದು ಎಲ್ಲರಿಗೂ ಕಣ್ಣಿಗೆ ಕಾಣುವಂಥ ಸತ್ಯ ಆಗಿರುತ್ತೆ ಅಂತ. ಇದು ನಿಮಗೆ ಲೈಕ್ ಆಗಿದೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಜೊತೆಗೆ ಇದ್ರ ಮೇಲೆ ಕಾಮೆಂಟು ಮಾಡಿರಿ, ಮತ್ತು ಇದನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಮಾತುಗಳನ್ನು ನಮ್ಮೊಂದಿಗೆ ಮಾತಾಡ್ತಾ ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗುವಂತೆ ಅಂತ. ಹೇ ಸೀತಾರಾಮ, ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.